अस्सलाम वालेकुम रहमतुल्लाहि व बरकातुहू। इत्तेहाद न्यूज़ में आप सभी का खैर मकदम है। आज भाजपा की जानिब से 180 लोगों की फहरिस्त को जाहिर किया गया। एक लंबे अरसे के बाद काफ़ी वक्त लगा कि इस फहरिस्त को जाहिर करने के लिए। कांग्रेस की अब भी होनी है तीसरी फहरिस्त, लिहाजा भाजपा की जानिब से बेलगाम नॉर्थ के लिए रवि पाटिल को टिकट दिया गया है। एक चौंकाने वाला फैसला भाजपा की जानिब से लिया गया और साथ में अनिल बेन के जो एक सिटिंग एमएलए थे उनका टिकट काट के रवि पाटिल को दिया गया। लिहाजा रवि पाटिल को देने के खिलाफ और अनिल बेनके के हिमायती चन्नम्मा सर्कल में आकर उन्होंने एहतजाज किया और भाजपा के खिलाफ उन्होंने नारेबाजी की। और जिस तरह से टिकट को दिया गया तो उसकी उन्होंने मुखालफत करते हुए ये नाइंसाफ़ी की बात कही है। इसी तरह से आप यमकन मंडी क्षेत्र से यहाँ पर पीछे देख सकते हैं कि लोग बैठे हुए हैं और यमकन मंडी क्षेत्र में भी अष्टगी जिनके हिमायती हैं वो यहाँ पर एहतजाज कर रहे हैं। उनका कहना है कि अष्टगी को टिकट मिलनी थी लेकिन बसौरा हुंदरी को दिया गया, लिहाजा ये अष्टगी के हिमायती यहाँ पर मौजूद हैं और वह एहतजाज कर रहे हैं कि उन्हें टिकट देना चाहिए था। लिहाजा देखते हैं कि क्या यह एहतजाज का असर पार्टी पर पड़ेगा, पार्टी के आलाकमान क्या फैसला अपना बदल सकते हैं, ये तो आने वाला वक्त ही बता देगा। इत्तेहाद न्यूज़ देखने के लिए शुक्रिया। छत्रपति शिवाजी महाराज के ಮರಾಠ ಆಗೋ ಯಾವುದೋ ಒಂದು ಸಮಾಜದ ಭೇದ ಭಾವನೆ ಇಲ್ಲದ ಎಲ್ಲ ಸಮಾಜ ಕಾರ್ಯಕರ್ತರಲ್ಲಿ ನಾನು ವಿನಂತಿ ಮಾಡಿಕೊಂಡು ಏನೆಂದರೆ ಕನ್ನಡ ಮರಾಠಿ ಯಾವುದೋ ಒಂದು ಹಿಂದೂಗಳದಾಗಲಿ ಯಾವುದೋ ಭೇದ ಭಾವ ಇಲ್ಲದೆ ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾನು ಚಂದ್ರಶೇಖರ ಕಲ್ಯಾಣಿ 35 ವರ್ಷದಿಂದ 15 ಮಂದಿ ನಾವು ದುಡಿದಿದ್ದೆವು ಅವು ಬಿಎಸ್ ಯಡಿಯೂರಪ್ಪರಲ್ಲಿ ಶಂಕರಗೌಡ ಪಟ್ಟದಾರಲ್ಲಿ ಅವರು ಎಲ್ಲರೂ ನನ್ನ ಬಗ್ಗೆ ನಾನು ಏನೆಲ್ಲೋ ನಿಮ್ಗೆ ಗೊತ್ತಿಲ್ಲ ನಾನು ಬಿಜೆಪಿ ಕಾರ್ಯಕರ್ತನಾಗಿ 35 ವರ್ಷದಿಂದ ನನ್ನ ಟಿಶ್ಯೂ ಪೇಪರ್ ಆಗಿ ಯೂಸ್ ಮಾಡ್ಕೊಂಡಿದ್ದಾರೆ ಇದು ನೆನಪಿಟ್ಕೊಳ್ಳಿ ಏನು ಒಂದಾಗಿ ಯೋಗ್ಯ ನ್ಯಾಯವನ್ನು ಸಿಗಬೇಕಾಯಿತು ಆ ಯೋಗ್ಯ ನ್ಯಾಯ ದೊರಕಿಲ್ಲ ಬಂಧುಗಳೇ ನಾನು ಎಲ್ಲ ಸಮಾಜದ ವಿನಕತ್ತು ಮಾಡ್ತೇನೆ ನೀವು ಏನು ನಿರ್ಣಯ ತಗೋತಾರೆ ಅದಕ್ಕೆ ನಾನು ಬದ್ಧನಾಗಿದ್ದೇನೆ ಸರ್ ನಾನು ಹೇಳ್ತಾ ಇದ್ದೀನಿ ಬೆಳಗಾವಿಯಲ್ಲಿ ಉತ್ತರ ಭಾಗದಲ್ಲಿ ಕೋವಿಡ್ ಆಗಲಿ ಕೋವಿಡ್ ಎಷ್ಟು ಹೆಲ್ಪ್ ಮಾಡಿದೆ ಅದು ನಮಗೆ ಗೊತ್ತು ಯಾರು ಬೆನ್ಕೆ ಸಾಹೇಬ್ ಸರ್ ಇಷ್ಟು ದುಡಿದಿದ್ದಾಗಿ ಅವರು ಇಷ್ಟು ವರ್ಷ ದುಡಿದಿದ್ದಾಗಿ ಜನ ಸೇವೆಗಾಗಿ ಅದೇ ತರ ಯೋಗಿ ಬೆಳಗಾವಿಯಲ್ಲಿ ಸ್ಮಾರ್ಟ್ ಸಿಟಿ ಮಾಡಿದವ್ರೆ ಬೆಳಗಾವಿಯಲ್ಲಿ ಸ್ಮಾರ್ಟ್ ಸಿಟಿ ಮಾಡಿದವ್ರೆ ಇವತ್ತಿಗೆ ಹಂಗೆ ಹಿಂಗೆ ಚೇಂಜ್ ಮಾಡಬೇಕು ಅಲ್ಲ ನೀವು ಅಕಸ್ಮಾತ್ ನಿರ್ಣಯ ಚೇಂಜ್ ಮಾಡಲಿಲ್ಲ ಅಂದ್ರೆ ಏನು ಮಾಡ್ತೀರಾ ಆಮೇಲೆ ಮಾಡ್ತೀವಿ ನಮಸ್ಕಾರ ಆಮ್ಚಾ ಅನಿಲ್ ಬೆನ್ಕೆ ಸಾಹೇಬನ್ನ ಜರ್ ಟಿಕೆಟ್ ಮಿಳಲೇ ನೈ ಹೈ ಸಚಾಸಾಠಿ ಆಮಿ ಸಗಳೆ ಜನ ಜೆವಡೆ ಬಿ ಬೆಳಗಾವಿಯಲ್ಲಿ 49 249 ಬೂತ್ ಜೆ ಹೈ ತತ್ಲೆ ಸಗಳೆ ಅಧ್ಯಕ್ಷ ಉಪಾಧ್ಯಕ್ಷ ಅನಿ ಸಗಳೆ ಕೂಲ್ ಏಜೆಂಟ್ ಆಮಿ ಸಗಳೆ ಉದ್ಯಾ ರಾಜೀನಾಮಾ ದಿನಾರೆ ನಾವು ಎಲ್ಲರೂ 249 ಬೂತ್ ಇದೆ ಆ 249 ಬೂತ್ ಒಳಗೆ ಎಲ್ಲರೂ ನಾವು ರಾಜೀನಾಮಾ ನಾಳೆ ಕೊಡೋದು ಇದೆ ಮೇನ್ ಬೇಡಿಕೆ ಅಂದ್ರೆ ಅನಿಲ್ ಬೆನ್ಕೆ ಅವರಿಗೆ ಟಿಕೆಟ್ ನಾಳೆ ಕೊಟ್ಟಿಲ್ಲ ಅವರು 249 ಎಲ್ಲಾ ಬೂತ್ ಗಳ ಎಲ್ಲಾ ರಾಜೀನಾಮಾ ಕೊಡ್ತಾರೆ ಯಾವ ಮಾಡ್ತಾರ ಅವರು ಮಾಡ್ಲಿ ನಮ್ಮೇನ್ ಸಂಬಂಧ ಇಲ್ಲ ನಮ್ದು ಒಂದೇ ಇದೆ ನಮ್ಮ ಅನಿಲ್ ಬೆನ್ಕೆ ಸಾಹೇಬ್ ಟಿಕೆಟ್ ಬೇಕೇ ಅಂದ್ರೆ ಬೇಕೇ ಬೇಕು बीजेपी साठी मी आणि माझे कार्यकर्ते आम्ही एवढं लढत लढत आलो आहे आज आम्ही एक निर्णय ठरवला आहे गेले 5 वर्ष झाले अनिल बेनके साहेबांनी जे ह्या उत्तर मतक्षेत्रासाठी काम केलेलं आहे ते काम बघितलं तर हे आमचं राज्य सरकारचं चुकीचं निर्णय आहे त्यांना हे तिकीट द्यायचं होतं आणि न दिल्यामुळे आम्ही याचा निषेध
निषेध करा लागलोय। उद्या सकाळी जेवढे पण आमचे भारतीय जनता पार्टीचे बूथ प्रमुख असे नत, महाशक्ती केंद्र असे नत, शक्ती केंद्र प्रमुख असे नत, सगळ्यांनी राजीनामा द्यायलाच पाहिजे। हा सगळ्यांनी एक मनात ठेवून घ्या, हे गेले 5 वर्ष उत्तर क्षेत्र जे सांभाळलेत अनिल बेनके साहेबांनी, ते कुठलाही माणसानं आजपर्यंत एमएलए होऊन सांभाळलेला नाही। आणि जर ह्यो वेळ गेला तर पुढच्या या उद्याच्या सकाळपर्यंत आम्ही एवढं निषेध करणार आहे। आणि 18 क्षेत्रामध्ये बीजेपीला नाही पडलो तर सांगा, आम्ही पाडवणार म्हणजे पाडवणार, एक क्षेत्राला दिला नाही तर बाकी सगळे क्षेत्र पाडवणार। हे एक मराठी माणसाचा आव्हान आहे आणि तुम्ही कळकळ्याची विनंती आहे, आम्हाला अनिल बेनकेला वापस तिकीट द्या, नाहीतर आम्ही निषेध करून पूर्णपणानं इतकं नव्हे पूर्ण बेळगाव जिल्ह्यामध्ये आम्ही भारतीय जनता पार्टीचा निषेध करून आम्ही सगळ्यांना पाडवणार म्हणजे पाडवणार। आमची एक सीट नाही मिळाली तर आम्ही सगळ्यांनाच पाडवणार। आम्हाला ही सीट महत्वाची आहे। 239 बूथ मेंबरांना सगळ्यांना विनंती आहे, उद्या सकाळी सगळ्यांनी मिळून राजीनामा द्यायला पाहिजे। शक्ती केंद्र प्रमुख, महाशक्ती केंद्र प्रमुख सगळ्यांनी मिळून द्यायलाच पाहिजे। हे सगळं भेदभाव केलेला आहे, हा सगळा षडयंत्र रचलेला आहे। हे बेनके साहेबांनी कार्य केलेलं, यांनी कार्य बघितले नाही, हे सगळं चुकीचं आहे। हे सगळ्यांनी मिळून एक नाही, हे सगळं लई मोठं षडयंत्र केलेलं आहे। याच्याबद्दल So a lot of people have gathered here. तर इकडे भरपूर लोक जमले आहेत। श्री अनिल बेनके साहेबांना तिकीट नाही मिळाले म्हणून भरपूर आक्रोश दिसत आहे इकडे। Thank you.
ಹೌದು ಸರ್, ಐದು ವರ್ಷ ವರ್ಷದಾಗ ಏನ್ ಏನ್ ತಪ್ಪು ಮಾಡಿದಾರೆ? आज झुकले मॅडम बरोबर सांगता तुम्ही आहे आमच्या प्रभूंनी मला सांगा बेनकेला तिकीट काय दिला? खेळा मला इथं उत्तर द्या. एल्ला राजीनामा करतो अध्यक्ष कैसा चुला सोडतो मते नाही नोडर उत्तर द्या ताकदच नोडर मॅडम कसं येतं कोण विचारला पक्षासाठी राबलोय अण्णा 3 महिने ऍडमिट होतो कोण विचार काय कोणी म्हणते ಬರುವಂಥ ವಿಧಾನಸಭಾ ಚುನಾವಣೆ 2023 ಎಮ್ಕಲ್ಲುಂಡಿ ಕ್ಷೇತ್ರಕ್ಕೆ ಒಂದು ತುಂಬ ಅನ್ಯಾಯ ಮಾಡಿದ್ದಾರೆ ಪಕ್ಷದವರು. ಇದು ಏನೋ ಒಳ ಒಪ್ಪಂದ ಮಾಡಿಕೊಂಡು ಯಾರಿಗೋ ಒಂದು ರಾಜಕಾರಣಿಗೆ ಮನದು ಇವತ್ತು ಮಾರುತಶ್ರೀವರಿಗೆ ಟಿಕೆಟ್ ಫೈನಲ್ ಮಾಡಿಲ್ಲ, ಯಾರೋ ಇನ್ನೊಬ್ಬರು ಅವರು ಕಾರ್ಯಕರ್ತರು ಅವ್ರಿಗೆ ಫೈನಲ್ ಮಾಡಿದ್ದಾರೆ. BJP ಪಕ್ಷದವರು 10 ವರ್ಷ ಸತ ಪ್ರಯತ್ನದಲ್ಲಿದ್ದು ಅತಿ ಕಡಿಮೆ ಅಂತರದಿಂದ ಇವತ್ತು 2850 ಮತಗಳಿಂದ ಸೋತಿದ್ರು. 5 ವರ್ಷ ಅವರು ಸತ ಕ್ಷೇತ್ರದ ಪ್ರತಿ ಮನೆಗೂ ಭೇಟಿ ಕೊಟ್ಟು ಪ್ರತಿ ಮನೆಗೆ ಪ್ರತಿ ಮನವನ್ನು ಆರಿಸಿಕೊಂಡು ಅವರು ಪ್ರತಿ ಜನರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಪ್ರತಿ ಜನರ ಕಷ್ಟ ಸುಖವನ್ನು ಭಾಗಿಯಾಗಿ ಇವತ್ತು 10 ವರ್ಷ ಅವರು ಕ್ಷೇತ್ರದಲ್ಲಿದ್ದಾರೆ. ಅಂಥವ್ರಿಗೆ ಇವತ್ತು ಟಿಕೆಟ್ ತಪ್ಪಿಸಿದ್ದಾರೆ. ಇದು ತುಂಬ ಅನ್ಯಾಯ. ಈ ಅನ್ಯಾಯ ಸಹಿಸ್ಕೊಳ್ಳೋಕೆ ಯಾವ ಕಾರ್ಯಕರ್ತರಿಂದ ಸಾಧ್ಯ ಇಲ್ಲ. ಮತ್ತು ಇನ್ನು ಬರುವಂಥ ದಿವಸದೊಳಗೆ ಇದು ತುಂಬ ಹೋರಾಟ ಆಗೋದು. ಮತ್ತು ಇನ್ನು ಕಾರ್ಯಕರ್ತರ ನಿರ್ಧಾರ ಮೇಲೆ ಬರುವಂಥ ದಿವಸದೊಳಗೆ ನಾಳೆ ಏನು ನಿರ್ಣಯ ತಗೋಬೇಕು ಅನ್ನೋದು 2 ದಿವಸ ಕಾದು ಮುಂದಿನ ನಿರ್ಣಯ ತಗೊಳ್ಳುವಂಥದ್ದು ಒಂದು ವಿಚಾರ ನಡೆದೈತಿ. ಎಲ್ಲ ಕಾರ್ಯಕರ್ತರು ತಡರಾತ್ರಿ ಆದರೂ ಕೂಡ ಎಲ್ಲರೂ ಇವತ್ತಿಗೆ ಸಾವಿರಾರು ಜನ ಅವರ ಮನೆ ಹತ್ತಿರ ಬಂದು ಮತ್ತು ಬೆಳಗಾವಿಯಲ್ಲಿ ಬಂದು ಇವತ್ತು ಸ್ಟ್ರೈಕ್ ಮಾಡುವಂಥ ಒಂದು ವಿಚಾರ ಮಾಡಿದ್ದಾರೆ. ಇವತ್ತು ತುಂಬ ಅನ್ಯಾಯದಂಥ ಕ್ಷೇತ್ರ ಎಮ್ಕಲ್ಮಡಿ. ಇದು ಒಂದು ರಾಜಕಾರಣಿಗಳ ಕುತಂತ್ರದಿಂದ ಆದಂಥದ್ದು. ಇವರು ಗೆಲ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತಿದ್ದನು. ಇದನ್ನು ಕೆಡಿಸುವ ಕಾರಣಕ್ಕಾಗಿ ಇವತ್ತು ಅವರು ಒಂದು ಟಿಕೆಟ್ ತಪ್ಪಿಸಿದ್ದಾರೆ. ಅದಕ್ಕೋಸ್ಕರ ಇವತ್ತು ತುಂಬ ಅನ್ಯಾಯ ಆಗಿದೆ. ಎಲ್ಲ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಇವತ್ತು ರೋಚಿಗಿದ್ದಿದ್ದಾರೆ. ಇನ್ನು ಬರುವಂಥ ನಾಳೆ ಕೂಡ ಇದೆ ಸ್ಟ್ರೈಕ್ ಎಮ್ಕಲ್ಮಡಿ ಒಳಗೆ 4 ಗಂಟೆಗೆ ಮಾಡಕತ್ತವು. ನಾಳೆ ಎಲ್ಲ ಕ್ಷೇತ್ರದ ಕಾರ್ಯಕರ್ತರು ಎಲ್ಲ ಪ್ರತಿ ಊರದಿಂದನೂ ಬರಕತ್ತಾರ. ನಾಳೆ
ಪ್ರತಿ ಊರದಿಂದ ಬರಕಾದ್ರೆ ನಾಳೆ ಬರುವಂತ ದಿವಸ ನಾಳೆ ಮುಂಜಾನೆ ಅಥವಾ ಸಾಯಂಕಾಲ 4 ಗಂಟೆಗೆ ಒಂದು 50,000 ಜನ ಎಂಕಲ್ ಮಡಿಗೆ ಸೇರುವಂತ ಒಂದು ನಿರೀಕ್ಷೆ ಇದೆ ಅದರ ಬಗ್ಗೆ ನಾಳೆ ನೋಡ್ಕೊಂಡು ಡಿಸಿಷನ್ ಮಾಡ್ತೀವಿ ನಮಗೆಲ್ಲ ಗೊತ್ತಿರೋ ಹಾಗೆ ಬೆಳಗಾವಿ ರಾಜಕಾರಣ ಮತ್ತೆ ಹೊಂದಾಣಿಕೆ ರಾಜಕಾರಣಕ್ಕೆ ಮತ್ತೆ ಹೆಸರುವಾಸಿ ಆಯಿತು ಗೆಲ್ಲೋ ವ್ಯಕ್ತಿ ಅಂದಾಜು ಸುಮಾರು 20 ರಿಂದ 25,000 ಲೀಡ್ ಇಂದ ಗೆಲ್ತಾರೆ ಅನ್ನೋ ಸರ್ವೆ ರಿಪೋರ್ಟ್ ಇದ್ರೂ ಕೂಡ ಈ ಟಿಕೆಟ್ ನ ತಪ್ಪಿಸಿ ಕೆಲವು ಕುತಂತ್ರಿಗಳು ಕುತಂತ್ರಿ ರಾಜಕಾರಣಿಗಳು ಇದನ್ನ ಟಿಕೆಟ್ ತಪ್ಪಿಸಿ ಆಲ್ರೆಡಿ ನಮಗೆ ಏನು ಮಾಡಿದ್ದಾರೆ ಅನ್ಯಾಯ ಮಾಡಿದ್ದಾರೆ ಇದರ ವಿರುದ್ಧ ನಾಳೆ ಒಂದು ಬೃಹತ್ ಪ್ರತಿಭಟನೆ ಇಟ್ಕೊಂಡಿದ್ದೀವಿ ಇನ್ನು ಕಾದು ನೋಡ್ತಾ ಇದ್ದೀವಿ ಇನ್ನೊಂದು ಎರಡು ದಿನ ಕಾದು ಬಿಟ್ಟು ನಮ್ಮ ನಿರ್ಣಯವನ್ನು ತಿಳಿಸ್ತೀವಿ ಇಲ್ಲಿವರೆಗೂ ಆಲ್ರೆಡಿ ನಮ್ಮ ಕಾರ್ಯಕರ್ತರು ನಿರ್ಣಯ ಮಾಡಿದ್ದೀವಿ ಗೆಲ್ಲೋ ಕ್ಯಾಂಡಿಡೇಟ್ ಮಾರುತಿ ಎಷ್ಟು ಜನ ಇದ್ದಾರೆ ಅದನ್ನು ಬಿಟ್ಟು ಬೇರೆಯವರು ಯಾರೂ ಇಲ್ಲ ಆದರೆ ನಮ್ಮ ವಿರೋಧ ಪಕ್ಷದವರು ಏನು ಮಾಡಿದ್ದಾರೆ ಅಂದರೆ ಒಂದು ಡಮ್ಮಿ ಕ್ಯಾಂಡಿಡೇಟ್ ಟಿಕೆಟ್ ಕೊಡಿಸಿದ್ದಾರೆ ಅವ್ರಿಗೆ ಗೊತ್ತದ ಡಮ್ಮಿ ಕ್ಯಾಂಡಿಡೇಟ್ ರೆಡಿ ಮಾಡಿದ್ರೆ 6 ತಿಂಗಳಿಂದ ನನಗೆ ಅವ್ರಿಗೆಲ್ಲ ಅನ್ನೋದು ಗೊತ್ತಿದ್ರು ಡಮ್ಮಿ ಕ್ಯಾಂಡಿಡೇಟ್ ರೆಡಿ ಮಾಡಿ ಆಲ್ರೆಡಿ ಅವ್ರು ಏನು ಮಾಡಿದ್ರೆ ಸಂಭ್ರಮಾಚರಣೆ ಅನ್ನೋ ಇದು ಮಾಡ್ತಾರೆ ಕಾಂಗ್ರೆಸ್ದವರು ಆಲ್ರೆಡಿ ಪಟಾಕಿ ಶೀರ್ಷಿ ಸಂಭ್ರಮಾಚರಣೆ ಏನು ಮಾಡ್ತಾರೆ ಆಲ್ರೆಡಿ ಮಾಡ್ಕೋತಾರೆ ಯಾಕೆ ಗೊತ್ತಾಯ್ತು ಅವ್ರಿಗೆ ನಾವು ಗೆಲ್ತೇವೆ ಅಂತ ಹೇಳಿ ಇದನ್ನು ಕುತಂತ್ರದಿಂದ ಏನು ಟಿಕೆಟ್ ಮಿಸ್ ಮಾಡಿಸಿದಾರೋ ಇದನ್ನು ಮುಂದಿನ ದಿನಮಾನಗಳಲ್ಲಿ ಇನ್ನೊಂದು ಎರಡು ದಿನದಲ್ಲಿ ನಾವು ನಿರ್ಣಯ ತಗೋತೇವೆ ಅಷ್ಟರಲ್ಲಿ ಪಕ್ಷ ನಮಗೆ ಒಳ್ಳೆಯ ಒಂದು ನಿರ್ಧಾರ ತಗೊಂಡು ನಮಗೆ ಟಿಕೆಟ್ ಕೊಡಬೇಕಂತ ನಾವು ಈ ಮೂಲಕ ಏನು ಕೇಳ್ಕೊಳ್ತಾ ಇದ್ದೀವಿ ಜಿಲ್ಲಾಧ್ಯಕ್ಷರು ಹಾಗೂ ಮಂಡಲಾಧ್ಯಕ್ಷರು ಭಾಳ ಹೊಂದಾಣಿಕೆಯಿಂದ ಈ ಟಿಕೆಟನ್ನು ತೆಪ್ಪಿಸಿರುತ್ತಾರೆ ಆದ ಕಾರಣ ಅವರಿಗೆ ಈ ಸಲ ನಾವು ಬುದ್ಧಿ ಕಲಿಸ್ಬೇಕಂತ ನಮ್ಮ ನಿರ್ಧಾರ ಐತಿ ಮಾರ್ದನ ಅಷ್ಟಿಗೆ ಟಿಕೆಟ್ ಸಿಕ್ತಂದ್ರೆ ಅವ್ರನ್ನೇನು ಸುಮ್ಮನೆ ಬಿಡೋದಿಲ್ಲ ನಾವು ಇವತ್ತಿನ ರಾಜಕಾರಣ ಹೆಂಗೈತೆ ಅಂದ್ರೆ ಯಮಕನಮಡಿ ಮತ ಕ್ಷೇತ್ರ ಒಳಗೆ ಮಾರುತಿಯನ್ನ ಅಷ್ಟಿಗೆ ಬಿಟ್ಟರೆ ಇವತ್ತಿನ ಯಾವ ಯಾರು ಹೆಸರು ತಗೊಳಂಗಿಲ್ಲ ಅಂಥ ರಾಜಕಾರಣಿಯನ್ನು ಇವತ್ತು ಅನ್ಯಾಯ ಮಾಡಿದಂಥ ನಮ್ಮ ಈ ಜಿಲ್ಲಾಧ್ಯಕ್ಷರಾಗಲಿ ಆಮೇಲೆ ಕಾರ್ಯದರ್ಶಿಗಳಾಗಲಿ ಇವರೆಲ್ಲರೂ ಕೂಡ ಅನ್ಯಾಯ ಮಾಡಿದ್ದಾರೆ ಪ್ರತಿ ಮನೆ ಮನೆಗೂ ಬಂದು ನಾಳೆ ಯಮಕನಮಡಿಯಲ್ಲಿ ಬೃಹತ್ಪಾದಂಥ ಒಂದು ಪ್ರತಿಭಟನೆಯನ್ನು ರ್ಯಾಲಿ ಮಾಡ್ತಾ ಇದ್ದೀವಿ ನಾವು ಅದರ ಪಕ್ಷದ ಬಗ್ಗೆ ಅಲ್ಲ ನಾವು ಮಾಡ್ತಾ ಇರೋದಂಥ ಕುತಂತ್ರ ರಾಜಕಾರಣಿಗಳ ವಿರುದ್ಧ ಮಾಡ್ತಾ ಇದ್ದೀವಿ ಅದಕ್ಕಾಗಿ ನಮ್ಮ ಎಲ್ಲ ನಾಯಕರಾಗಲಿ ನಮ್ಮ ಪದಾಧಿಕಾರಿಗಳಾಗಲಿ ಇವರೇನು ನಮಗೆ ಅನ್ಯಾಯ ಮಾಡಿದಾರೋ ಈ ಅನ್ಯಾಯನ ನಾಳೆ ಯಮಕನಮಡಿಯಲ್ಲಿ ದೊಡ್ಡವಾದಂಥ ಬೃಹತ್ ಪ್ರತಿಭಟನೆ ಮೂಲಕ ಅವರಿಗೆ ಈ ಸಂದೇಶವನ್ನು ರವಾನೆ ಮಾಡ್ತೀವಿ